ಮಗು, ನನ್ನ ಪ್ರೀತಿಯ ಮಗು, ಜೀವನದಲ್ಲಿ ನೀನು ಇದೆರಡು ವಿಷಯಗಳನ್ನು ಗಮನವಿಟ್ಟುಕೊಂಡರೆ ಬರುವ ಸಮಸ್ಯೆಗಳನ್ನು ಅರ್ಧ ತಡೆದಂತೆ ಮಗು. ನಿನ್ನ ಮನಸ್ಸಿಗೆ ಆಗುವ ನೋವನ್ನು, ಗಾಯವನ್ನು ನೀನೇ ಸರಿ ಮಾಡಿಕೊಳ್ಳಬಹುದು ಕಂದ. ಯಾವುದೇ ಕಾರಣಕ್ಕೂ ನೀನು ಯಾರನ್ನು ಅತಿಯಾಗಿ ನಂಬಬಾರದು. ಏಕೆಂದರೆ ನೀನು ಎಲ್ಲ ವಿಷಯವನ್ನು ಅವರ ಹತ್ತಿರ ಹೇಳಲಿ, ನಿನ್ನ ಬಲಹೀನತೆಯನ್ನು ತೋರಿಸಲಿ ಅಂತ ಪ್ರತಿಯೊಬ್ಬರು ನಿನ್ನ ಮೇಲೆ ಸಿಂಪತಿ ಇರುವ ಹಾಗೆ, ನಿನ್ನನ್ನು ಕೊಂಡಾಡುವ ಹಾಗೆ ಮಾತನಾಡುತ್ತಾರೆ. ಅವೆಲ್ಲ ನಾಟಕಗಳು ಕಂದ. ಆ ನಾಟಕಗಳಿಗೆ ನೀನು ಕಿವಿ ಕೊಡಬೇಡ. ಯಾರಾದರೂ ನಿನ್ನ ಹೊಗಳಲೇ ಹೋಗಲಿ. ನೀನು ಪ್ರತಿಯೊಬ್ಬರನ್ನು ಎಷ್ಟು ನಂಬಬೇಕೋ ಅಷ್ಟು ಮಾತ್ರ ನಂಬು. ಅತಿಯಾಗಿ ನಂಬಿದಾಗ ಅವರು ನಿನಗೆ ಮೋಸವನ್ನು ಮಾಡಿದರೆ, ಕೈ ಕೊಟ್ಟರೆ, ನಿನ್ನ ರಹಸ್ಯಗಳನ್ನು ಇನ್ನೊಬ್ಬರ ಹತ್ತಿರ ಹೇಳಿದರೆ ಆಗ ನಿನಗೆ ದುಃಖವಾಗುತ್ತದೆ. ಪ್ರಪಂಚದಲ್ಲಿ ಎಲ್ಲ ನೋವುಗಿಂತ ತುಂಬ ದೊಡ್ಡದಾದ ನೋವು ಮಗು ನಂಬಿಕೆ ದ್ರೋಹ. ಆ ನಂಬಿಕೆ ದ್ರೋಹ ನನ್ನ ಕಂದಮ್ಮನಿಗೆ ಆಗಬಾರದು ಮಗು. ಯಾರನ್ನೂ ನಂಬಬೇಡ, ನಿನ್ನನ್ನು ನೀನು ನಂಬು. ನಿನ್ನ ತಂದೆಯಾದ ನನ್ನನ್ನು ನಂಬು, ನಿನಗೆ ಶುಭವಾಗುತ್ತದೆ ಮಗು. ಇದರ ಜೊತೆಗೆ ಯಾರನ್ನೂ ಅತಿಯಾಗಿ ಪ್ರೀತಿಸಬೇಡ ಮಗು. ಪ್ರೀತಿ ಅನ್ನುವುದು ಒಂದು ಅದ್ಭುತವಾದ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಿರುವ ವರ. ಆ ವರವನ್ನು ನಿನ್ನನ್ನು ಪ್ರೀತಿಸುವವರಿಗೆ ನೀನು ಮಾತ್ರ ಮುಡಿಪಾಗಿ ಇಡಬೇಕು. ಪ್ರೀತಿ ಮಾಡಬೇಡ ಅಂತ ಯಾರೂ ಹೇಳುವುದಿಲ್ಲ ಕಂದ. ಪ್ರೀತಿಯೇ ಇಲ್ಲದೆ ಈ ಪ್ರಪಂಚ, ಈ ಸೃಷ್ಟಿ, ಈ ಭಗವಂತ ಯಾವುದೂ ಇಲ್ಲ. ಪ್ರತಿಯೊಂದು ಶುರುವಾಗುವುದೇ ಪ್ರೀತಿಯಲ್ಲಿ, ಮುಗಿಯುವುದೇ ಪ್ರೀತಿಯಲ್ಲಿ. ಪ್ರೀತಿ ತುಂಬಿದ ಮನಸ್ಸು ನಿನ್ನದಾಗಬೇಕು. ಆದರೆ ನಾನು ಹೇಳುವುದು ಕಂದ, ಈ ಅತಿ ಪ್ರೀತಿಯ ಹೊಡೆದಾಟದಲ್ಲಿ ನಿನ್ನನ್ನು ನೀನು ಕಳೆದುಕೊಳ್ಳುತ್ತೀಯ. ನೀನು ಯಾರನ್ನು ಪ್ರೀತಿಸುತ್ತೀಯೋ ಅವರಿಗಾಗಿ ಗೊತ್ತೋ ಗೊತ್ತಿಲ್ಲದೆ ಸಂಪೂರ್ಣವಾಗಿ ನಿನ್ನನ್ನು ನೀನು ಅರ್ಪಿಸಿಕೊಳ್ಳುತ್ತೀಯ. ಆದರೆ ಆ ಮನುಷ್ಯ ಅದೇ ರೀತಿ ಇರಬೇಕು ಅಲ್ಲವೇ ಮಗು? ಬರೀ ಪ್ರೀತಿ ನೀನು ತೋರಿಸಿದರೆ ಸಾಲದು, ಆ ಕಡೆಯಿಂದನೂ ಬರಬೇಕು. ಅತಿಯಾಗಿ ಪ್ರೀತಿ ಮಾಡಿ ಆ ಪ್ರೀತಿಯಿಂದ ಮೋಸ ಹೋಗುವ ಬದಲು ಎಷ್ಟು ಮಾಡಬೇಕೋ ಅಷ್ಟು ಮಾತ್ರ ಪ್ರೀತಿ ಮಾಡು ಮಗು. ಆಗ ನಿನ್ನ ಮನಸ್ಸಿಗೆ ದುಃಖವಾಗುವುದಿಲ್ಲ. ನನ್ನ ಮಗುವಿನ ಹೃದಯ 100 ಚೂರಷ್ಟು ಒಡೆದು ಹೋಗುವುದಿಲ್ಲ ಕಂದ. ನಾನು ಹೇಳುವ ಮಾತು ನಿನಗೆ ಅರ್ಥವಾಯಿತು ಅಂತ ಅಂದುಕೊಳ್ಳುತ್ತೇನೆ. ಯಾರನ್ನೂ ಅತಿಯಾಗಿ ನಂಬಬೇಡ, ಅದರ ಜೊತೆ ಅತಿಯಾಗಿ ಪ್ರೀತಿಸಬೇಡ. ಈ ಅತಿ ಅನ್ನುವುದನ್ನು ಯಾವುದೇ ವಿಷಯದಲ್ಲಿ ಇಟ್ಟುಕೊಳ್ಳಬೇಡ ಮಗು. ಯಾವುದೇ ವಿಷಯವೂ ಕೂಡ ಅತಿಯಾದಷ್ಟು ಕಷ್ಟವಾಗುತ್ತದೆ. ಓಂ ಸಾಯಿರಾಮ್, ಜೈ ಸಾಯಿರಾಮ್. ಸರ್ವೇ ಜನೋ ಸುಖಿನೋ ಭವಂತಿ. ಸಮರ್ಥ ಸಾಯಿ ಭಕ್ತರಿಗೆ ನನ್ನ ಪ್ರೀತಿಯ ಧನ್ಯವಾದಗಳು. ಸಾಯಿ ಭಕ್ತರು ಎಲ್ಲಿರುತ್ತಾರೆ ಅಲ್ಲಿ ನಿಮ್ಮ ಪ್ರೀತಿಯ ಸಾಯಿಯಪ್ಪ ಇರುತ್ತಾರೆ. ಅವರ ಮನಸ್ಸಿನಲ್ಲಿ, ಅವರ ಸುತ್ತಮುತ್ತ, ಅವರ ಕಣ್ಣುಗಳಲ್ಲಿ, ಅವರ ಮಾತಿನಲ್ಲಿ, ಅವರ ಆಲೋಚನೆಯಲ್ಲಿ.